ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಬಸ್ ನಿಲ್ದಾಣದಲ್ಲಿ ಕುಡಿಯುವ ನೀರಿನ ಘಟಕಕ್ಕೆ ಭೂಮಿ ಪೂಜೆ, ಜೈನ್ ಸಮಾಜದಿಂದ ಕೊಡುಗೆ. ಮುದ್ದೇಬಿಹಾಳ್. ಸಮಾಜಮುಖಿ ಕೆಲಸಗಳನ್ನು ಮಾಡಲು ಜೈನ ಸಮಾಜ ಸದಾ ಮುಂದೆ ಇದೆ ಎಂದು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗಳ ದೇಸಾಯಿ ಹೇಳಿದರು. ಜೈನ್ ಸಮಾಜದ ಎಲ್ಲ ಯುವಕರು ಕೂಡಿಕೊಂಡು ಒಳ್ಳೆಯ ಕುಡಿಯುವ ನೀರಿನ ಒಂದು ಘಟಕವನ್ನು ಸ್ಥಾಪನೆ ಮಾಡುವುದಾಗ ನಮ್ಮ ಡಿಸಿಯವರು ಅತ್ಯಂತ ಪ್ರಾಮಾಣಿಕತೆಯಿಂದ, ಅದು ಕೇವಲ ಬಿಜಾಪುರದಲ್ಲೇ ಸ್ಯಾಂಕ್ಷನ್ ಸಿಕ್ತಿತ್ತಂದ್ರೆ ಒಂದು ಎರಡೇ ದಿವಸದಾಗ ಮಾಡಿಕೊಡ್ತಿದ್ರು. ಅದು ಗುಲ್ಬರ್ಗಾದಿಂದ ಸ್ಯಾಂಕ್ಷನ್ ಬರಲಾಕ ಕೂಡ ಡಿಸಿಯವರಿಗೆ ಡಿಟಿಯವರಿಗೆ ಮೇಲೆ ಹೇಳಿದಾಗ ಅವರು ಮಾಡಿ ಈಗಾಗಲೇ ಒಂದು ಎರಡು ತಿಂಗಳಾಗಕ್ಕೆ ಬಂತು. ನಮ್ಮ ಕಡೆಯಿಂದನೇ ಅದು ಸ್ವಲ್ಪ ಲೇಟ್ ಆಯ್ತು. ಯಾಕಂತಂದ್ರೆ ಅವಾಗ ನಾವು ಬೇಗನೆ ಮಾಡ್ಬೇಕಂತ ನಮ್ಮ ವಿಚಾರ ಇತ್ತು. ಇದು ಅವತರ ಮಾಸಕ್ಕೆ ಪೂಜೆ ಮಾಡಬಾರ್ದು ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಲೇಟ್ ಆಯಿತು. ಅವರಿಗೆ ಡಿಟಿಒ ಮತ್ತು ಡಿಸಿಯವರಿಗೆ ಇಬ್ಬರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಊರಿನ ಪರವಾಗಿ ಧನ್ಯವಾದಗಳು ಅರ್ಪಿಸ್ತೇನೆ. ಅದೇ ರೀತಿಯಂದು ಜೈನ್ ಸಮಾಜದವರು ಸಮಾಜಕ್ಕಾಗಿ ಅವತ್ತು ಏನಾದರೂ ಒಂದು ಹೊಸ ಕೆಲಸವನ್ನು ಮಾಡ್ತಾರೆ ಅನ್ನೋದಕ್ಕೆ ಇದು ಇದೇ ಉದಾಹರಣೆ. ಯಾಕಂದ್ರೆ ಸಮಾಜಮುಖಿ ಕೆಲಸಗಳನ್ನು ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಶ್ವೇತಾಂಬರ ಜೈನ ಸಮಾಜದ ನೇತೃತ್ವದಲ್ಲಿ ಅಂದಾಜು 400,000 ರೂಪಾಯಿ ವೆಚ್ಚದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದ ಕಾಮಗಾರಿಗೆ ಶುಕ್ರವಾರ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಈಶಾನ್ಯ ಕರ್ನಾಟಕ ಸಾರಿಗೆ ವಿಭಾಗೀಯ ನಿಯಂತ್ರಣಾಧಿಕಾರಿ ಎಸ್ಸಿ ಗಂಗಾಧರ ಮಾತನಾಡಿ, ಕುಡಿಯುವ ನೀರಿನ ಘಟಕ ಒಂದು ಸಮಾಜದ ನೇತೃತ್ವದಲ್ಲಿ ಆರಂಭಿಸಿದರು, ಮುದ್ದೋಳ ಸಾರಿಗೆ ಘಟಕದಲ್ಲೇ ಮೊದಲು. ಇದೇ ರೀತಿ ಯಾವ ಡಿಪೋದಲ್ಲೂ ಕುಡಿಯುವ ನೀರಿನ ಘಟಕ ಇಲ್ಲ. ಸ್ಥಳೀಯ ಜೈನ ಸಮಾಜದ ಬಾಂಧವರು ಸಾರ್ವಜನಿಕರ ಪ್ರಯಾಣಿಕರ ಅನುಕೂಲಕ್ಕೆ ಶುದ್ಧ ಕುಡಿಯುವ ನೀರಿನ ಘಟಕ ಆರಂಭಿಸುತ್ತಿರುವ ಶ್ಲಾಘನೀಯ ಕಾರ್ಯ ಎಂದು ಹೇಳಿದರು. ನಮ್ಮ ಸಂಸ್ಥೆ ಪರವಾಗಿ ಮಾನ್ಯ ಉಪಾಧ್ಯಕ್ಷರಿಗೆ ಮತ್ತು ಜೈನ್ ಸಮುದಾಯದ ಎಲ್ಲರಿಗೂ ಈ ಒಂದು ಆರೋ ಪ್ಲಾಂಟನ್ನು ನನಗನ್ಸಿಬಿಟ್ಟು ನಮ್ಮ ಡಿವಿಷನ್ದಲ್ಲೇ ಡಿಸ್ಟಿಕ್ನಲ್ಲೇ ಇದು ಫಸ್ಟ್ ಆರೋ ಪ್ಲಾಂಟ್ ಬಸ್ ಸ್ಟ್ಯಾಂಡಲ್ಲಿ ಜೈನ್ ಸಮುದಾಯವರು ದಾನವಾಗಿ ಕೊಡ್ತಾ ಇದ್ದಾರೆ. ಅದನ್ನು ಅದೇ ರೀತಿ ಒಳ್ಳೆ ಅಚ್ಚುಕಟ್ಟಾಗಿ ಅವರು ಮೇಂಟೈನ್ ಮಾಡಲಿ, ಅದಕ್ಕೆ ನಾವು ಸಹಕಾರ ಕೊಡ್ತೀವಿ. ಅದು ಎರಡೂ ಟೈಪ್ ಇದೆ, ನಾರ್ಮಲ್ ನೀರು ಮತ್ತು ತಣ್ಣೀರು ಎರಡೂ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಂಸ್ಥೆ ವತಿಯಿಂದ, ವಿಭಾಗದ ವತಿಯಿಂದ ಜೈನ್ ಸಮುದಾಯವ್ರಿಗೂ ಹಾಗೂ ಮಾನ್ಯ ಉಪಾಧ್ಯಕ್ಷರಿಗೂ ಇಲ್ಲ ಈ ರೀತಿ ಸಹಕಾರ ಆದಂಥ ಸಿಂಗಾರಿಗೌಡರು ಎಲ್ಲ ನಮ್ಮ ಧುರಂಡರಿಗೆ ಮತ್ತೊಮ್ಮೆ ಸಂಸ್ಥೆ ಪರವಾಗಿ ಧನ್ಯವಾದಗಳು. ಕರ್ನಾಟಕ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಸತೀಶ್ ಹೊಸವಾಲ್ ಮಾತನಾಡಿದರು. ನೀರಿನ ಕುಡಿಯುವ ನೀರಿನ ಘಟಕವನ್ನು ಪ್ರಾರಂಭಿಸಬೇಕು. ಇದರಿಂದ ಈ ಬಸ್ ಸ್ಟ್ಯಾಂಡ್ ಬರುವಂತಹ ಜನ ಪ್ರಯಾಣಿಕರಿಗೆ ಹಾಗೂ ಎಲ್ಲರಿಗೂ ಅನುಕೂಲ ಆಗುವಂತಹ ಉದ್ದೇಶದಿಂದ ಒಂದು 3.5-4 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆರೋ ಪ್ಲಾಂಟ್ ಅನ್ನು ಸ್ಥಾಪನೆ ಮಾಡಬೇಕಂತ ನಾವು ಎಲ್ಲ ಪ್ರಯತ್ನ ಪಟ್ಟು ಡಿಸಿ ಸಾಹೇಬ್ಲಿಂದ ಪರ್ಮಿಷನ್ ತಂದು ಪ್ರಭುಗೌಡ ದೇಸಾಯಿಯವರು, ಶೃಂಗಾರಗೌಡರು ಎಲ್ಲರವರ ಸಹಕಾರ ಸಲಹೆ ಪ್ರಕಾರ ಇಲ್ಲಿ ಒಂದು ಆರೋ ಘಟಕವನ್ನು ಸ್ಥಾಪಿಸಿ ಈ ಬಸ್ ಘಟಕಕ್ಕೆ ಬರುವಂತಹ ಎಲ್ಲ ಪ್ರಯಾಣಿಕರಿಗೆ ಅನುಕೂಲ ಆಗಲಿ ಅಂತ ಹೇಳ್ಕೊಂಡು ಜೈನ್ ಸಮಾಜ ವತಿಯಿಂದ ಒಂದು ಕೆಲಸವನ್ನು ಪ್ರಾರಂಭಿಸಿದ್ರು. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇತ್ತು. ಮುಂದಿನ ದಿನಮಾನದಲ್ಲಿಯೂ ಇಂಥ ಒಳ್ಳೆ ಕೆಲಸಗಳನ್ನು ಮಾಡಲು ನಾವು ನಮ್ಮ ಜೈನ್ ಸಮಾಜದವರು ಸದಾ ರೆಡಿ ಇದ್ದೇವೆ ಅಂತ ಹೇಳಿ ಈ ಮೂಲಕ ತಮಗೆ ಮುಖಂಡ ಎಸ್ ಜಿ ಪಾಟೀಲ್ ಸಿಂಗಾರಗೌಡರು, ಡಿಟಿಒ ಎಂಎ ಮುಲ್ಲಾ, ಘಟಕ ವ್ಯವಸ್ಥಾಪಕ ಆರ್ ವೈ ಹೊಣಸೂರೆ, ವಿಕ್ರಮ್ ಹೊಸವಾಲ್, ಪಾರಸ್ ಪೊರ್ವಾಲ್, ಸೂರಜ್ಮಲ್ ಹೊಸವಾಲ್, ಸಂಜಯ್ ಹೊಸವಾಲ್, ಶ್ರೀಪಾಲ್ ಹೊಸವಾಲ್, ಘಟಕದ ಸಿಬ್ಬಂದಿ ಬಿ ಎನ್ ಪಾಟೀಲ್, ಎಸ್ ಎಸ್ ಗುಣಕರ್ಜಿ, ಎಸ್ ಕೆ ಕಳಸ, ಯಮನಪ್ಪ ಚವಾದಿ, ಬಿ ಎಸ್ ಕರಿವಾರಿ, ಸಿಜಿ ವಿಜಯಕರ್ ಮತ್ತಿತರರು ಇದ್ದರು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನೆಲ್. ಇದು ನಿಮ್ಮದೇ ಧ್ವನಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.